ನ್ಯಾಯಾಲಯ ನನಗೆ ಜಾಮೀನು ಮಂಜೂರು ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಾನು ನಿರಪರಾಧಿಯಾಗಿ ಹೊರಬರುತ್ತೇನೆ ಎನ್ನುವ ವಿಶ್ವಾಸ ಇದೆ ಎಂದು ಮಾಜಿ ಸಚಿವ ವಿನಯ್ ಕುಲಕರ್ಣಿ ಹೇಳಿದರು. ಶನಿವಾರ ಬೆಳಗಾವಿ ಹಿಂಡಲಗಾ ಜೈಲಿನಿಂದ ಬಿಡುಗಡೆಯಾದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ನನ್ನ ಕುಟುಂಬಸ್ಥರು ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ಹಲವಾರು ಸ್ವಾಮೀಜಿಗಳು, ರಾಜಕೀಯ ಎಲ್ಲಾ ಮುಖಂಡರುಗಳು, ನನ್ನ ಕ್ಷೇತ್ರದ ಜನರು, ಅಭಿಮಾನಿಗಳು ಸಾಕಷ್ಟು ಶ್ರಮಿಸಿದ್ದಾರೆ. ಅವರಿಗೆಲ್ಲ ನಾನು ಋಣಿಯಾಗಿರುತ್ತೇನೆ. ನಾನು ನಿನ್ನೆ ಮೊನ್ನೆಯಿಂದ ರಾಜಕೀಯ ಮಾಡಿದವನಲ್ಲ. ರೈತ ಕುಟುಂಬದಿಂದ ವಿದ್ಯಾರ್ಥಿ ಜೀವನದಲ್ಲಿ ನಾಯಕನಾಗಿ ಹೋರಾಟ ಮಾಡಿಕೊಂಡು ಬಂದವನು. ಇದು ನನ್ನ ಕ್ಷೇತ್ರದ ಜನರಿಗೆ ಗೊತ್ತಿರುವ ವಿಷಯವಾಗಿದೆ. ನಾನು ನನ್ನ ಕ್ಷೇತ್ರದ ಜನ, ನನ್ನ ನಂಬಿದ ಜನರಿಗೆ ನಾನು ಎಂದಿಗೂ ಚಿರಋಣಿಯಾಗಿರುತ್ತೇನೆ. ಎಂಥ ಹೋರಾಟಕ್ಕೂ ನಾನು ಸಿದ್ಧನಾಗಿರುತ್ತೇನೆ. ಜೈಲಿನಲ್ಲಿದ್ದಾಗ ಟಾಸ್ಕ್ ನೀಡಿದ್ದರು, ಆದರೆ ಕಾಯ್ದೆ ಕಾನೂನು ಪ್ರಕಾರ ಇದ್ದೆ. ಸಾಕಷ್ಟು ವಿಚಾರ ಓದುವುದು ಹಾಗೂ ಹಲವಾರು ಬದಲಾವಣೆ ಕಂಡುಕೊಂಡಿದ್ದೇನೆ. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಹೆಜ್ಜೆ ಇಡಬೇಕೆಂದು ಕಲಿತುಕೊಂಡಿದ್ದೇನೆ. ರಾಜಕೀಯ ಜೀವನ ಬೇರೆ, ನನ್ನ ಜೀವನ ಬೇರೆ. ಸಾಮಾನ್ಯ ಜನರು ಕೂಡ ನನಗೆ ಪ್ರೀತಿ ವಿಶ್ವಾಸದಿಂದ ನೋಡುತ್ತಾರೆ. ಅವರಿಗೆ ಎಂದೂ ನಾನು ಋಣಿಯಾಗಿರುತ್ತೇನೆ ಎಂದು ಹೇಳಿದರು. ಇವತ್ತು ನನಗೆ ಬೇಲ್ ಕೊಟ್ಟಿದೆ. ಇವತ್ತು ಉಚ್ಚ ನ್ಯಾಯಾಲಯಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಾ 100% ನಿಮ್ಗೆಲ್ಲರಿಗೂ ಕೊಟ್ಟಿದ್ದಂತ ವಿಚಾರ ಇದು. ನಾನು ನಿರ್ದೋಷವಾಗಿ ಹೊರಗೆ ಬರ್ತೇನೆ ಅನ್ನೋ ಭರವಸೆ ಐತಿ. ನಾನು ನನ್ನ ಕುಟುಂಬಸ್ಥರು ಕಷ್ಟದಾಗಿದ್ದಂತ ಟೈಮ್ನಾಗ ನಮ್ಮ ಹಲವಾರು ಈ ನಾಡಿನ ಎಲ್ಲ ಸ್ವಾಮೀಜಿಗಳಾಗ್ಲಿ, ಆಮೇಲೆ ನಮ್ಮ ಎಲ್ಲ ರಾಜಕೀಯ ನಮ್ಮ ಎಲ್ಲ ಮುಖಂಡರುಗಳಾಗ್ಲಿ, ಜೊತೆಗೆ ನನ್ನ ಕ್ಷೇತ್ರದ ಸಂಪೂರ್ಣ ಜನ, ನನ್ನ ಅಭಿಮಾನಿಗಳು ಹಲವಾರು ಮಂದಿ ಇವತ್ತು ನನ್ನ ಸಲಹೆ ನಮಸ್ಕಾರ. ನನಗೆ 9 ತಿಂಗಳ ಜೈಲಲ್ಲಿದ್ದೆ. ನಾನು ಜೈಲ ಅವ್ರೇನು ಕಾಯ್ದೆ ಕಾನೂನು ಐತಿ, ಕಾಯ್ದೆ ಕಾನೂನು ಪ್ರಕಾರ ಅವ್ರು ಏನು ವ್ಯವಸ್ಥೆ ಒಳಗಿಟ್ಟಿದ್ರು. ನಾನು ಬಂದ ನಂತರ ಒಂದನೇ ಖುಷಿ ಪಡೆದು ನನಗೆ ಓದು ಹೇಳ್ಬಿಟ್ಟಿರ್ಲಿಲ್ಲ. ನಾ ಜೈಲ್ನಾಗ ಬಂದಿದ್ದು ಸಾಕಷ್ಟು ಓದಾಕ್ ಕಲಿತೆ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡೆ, ನನ್ನ ಲೈಫ್ನಲ್ಲಿ ದೊಡ್ಡ ಬದಲಾವಣೆಯನ್ನ ಕಂಡುಕೊಂಡೆ. 9 ಲೈವ್ ನ್ಯೂಸ್, ಬೆಳಗಾವಿ.